ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ ಪವನ್ ಮಾತಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ನಿಮ್ ಮುಂದೆ ಹೊಸ ಪ್ರಾಡಕ್ಟ್ ತಂದಿದ್ದೀನಿ. GSP 450 ವ್ಯಾಟೇಜ್ ನಿಮಗೆ ಡ್ರಿಲ್ಲಿಂಗ್ ಮಷೀನ್, ಬಾಷ್ ಕಂಪ್ನಿ ಅವ್ರದ್ದು. ಬನ್ನಿ ಅನ್ಬಾಕ್ಸ್ ಮಾಡಿ ನೋಡೋಣ ಹೇಗಿರುತ್ತೆ, ಏನು ಡೆಮೋ ಗಿಮೋ ಎಲ್ಲ ತೋರಿಸ್ತೀನಿ. ಇದು ಹೇಗೆ ಯೂಸ್ ಮಾಡೋದು ಅಂತ ಎಲ್ಲಾ ರೀತಿ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಬನ್ನಿ, ಓಪನ್ ಮಾಡ್ತಾ ಇದ್ದಂಗೆ ನಿಮ್ಗೆ ಬಾಕ್ಸ್ ಒಳಗಡೆ ಏನೇನ್ ಬರುತ್ತೆ ಅಂತೆ. ಒಂದು ನಿಮಗೆ ಗ್ಯಾರಂಟಿ ಕಾರ್ಡ್ ಇದೆ, ಮ್ಯಾನ್ಯುವಲ್ ಇದೆ ನೋಡಿ ಸ್ನೇಹಿತರೆ. ರಿವರ್ಸ್, ಫಾರ್ವರ್ಡ್, ಆರ್ಡಿನರಿ, ಹ್ಯಾಮರಿಂಗು, ಇಂಪ್ಯಾಕ್ಟ್ ಡ್ರಿಲ್ ಎಲ್ಲ ಇದೆ ಸ್ನೇಹಿತರೆ. ಎಲ್ಲಾ ಕೆಲ್ಸಕ್ಕೆ ಯೂಸ್ ಆಗುತ್ತೆ ನಿಮಗೆ. ಇದು ಮನೆ ಯೂಸ್ಗಾಗಿರ್ಬೋದು, ಹೋಮ್ ಪರ್ಪಸ್, ಯಾರೇ ಕೆಲ್ಸದವ್ರಾಗಿರ್ಬೋದು, ಕಾರ್ಪೆಂಟ್ರು, ವೆಲ್ಡರು, ಈ ಟಾಪ್ ಹೊಡಿಯಕ್ಕೆ, ಸ್ಕ್ರೂ ಹೊಡಿಯಕ್ಕೆ, ಲೇತ್ ಕೆಲ್ಸದವರು ಎಲ್ಲಾರು ಯೂಸ್ ಮಾಡ್ಬೋದು ಸ್ನೇಹಿತರೆ. ಈ ಮಾಡೆಲ್ ನಿಮಗೆ ನೋಡ್ತಾ ಇರ್ಬೋದು ನೀವು. ಬನ್ನಿ, ಇದು 10mm ಚೆಕ್ ಆಗಿರೋದ್ರಿಂದ ನಿಮ್ಗೆ ಎಲ್ಲಾ ಕಡೆ ಯೂಸ್ ಮಾಡ್ಬೋದು. 13mm ಕೂಡ ಇದರಲ್ಲಿ ಅವೈಲಬಲ್ ಇದೆ ಸ್ನೇಹಿತರೆ. ಅದು 500 ವ್ಯಾಟೇಜ್ ಬರುತ್ತೆ. ಬನ್ನಿ, ಇದ್ರ ಬಗ್ಗೆ ಏನೇನ್ ಡೀಟೇಲ್ಸ್ ಅಂದ್ರೆ ನಿಮಗೆ ಫಸ್ಟ್ ಆಫ್ ಆಲ್ ಇವಾಗ ನಿಮಗೆ ಇಲ್ಲೇ ತೋರಿಸ್ಕೊಡ್ತೀನಿ. ನಿಮಗೆ ಏನೇನ್ ಕೊಟ್ಟಿದ್ದಾನೆ ಅಂದ್ರೆ 450 ವ್ಯಾಟೇಜ್ ಸ್ನೇಹಿತರೆ ಇದು ನಿಮಗೆ. ಮತ್ತೆ ನಿಮಗೆ ಚೆಕ್ ಸೈಜ್ ಬಂದ್ಬಿಟ್ಟು 10mm ಕೆಪಾಸಿಟಿ, 10mm ಚೆಕ್ ಬರುತ್ತೆ. ಮತ್ತೆ ಇದು ಹಾರ್ಡನರಿಂಗು, ಹ್ಯಾಮರಿಂಗು ಸ್ನೇಹಿತರೆ ನಿಮಗೆ. ಇದು ಇವಾಗ ನಿಮ್ಗೆ ನಾರ್ಮಲ್ ಡ್ರಿಲ್ ಅಲ್ಲಿ ಇದೆ. ನಿಮ್ಗೆ ವುಡ್, MS, ಸ್ಟೀಲು ಎಲ್ಲಾದ್ರಲ್ಲೂ ಹಾಕೊಬಹುದು. ಈ ಬಿಟ್ ಯೂಸ್ ಮಾಡಿ ನೀವು ಇಲ್ಲಿ ಹಾಕೊಂಡು ನಿಮಗೆ ತೋರಿಸ್ಕೊಡ್ತೀನಿ ಹೆಂಗೆ ಯೂಸ್ ಮಾಡೋದು ಅಂತ. ಇಲ್ಲಿ ಜಸ್ಟ್ ಹಿಂಗೆ ಟ್ವಿಸ್ಟ್ ಮಾಡಿದ ತಕ್ಷಣ ನಿಮ್ಗೆ ಟರ್ನ್ ಮಾಡಿದ್ರೆ ನಿಮ್ಗೆ ಹ್ಯಾಮರಿಂಗ್ ಹೋಗುತ್ತೆ ಸ್ನೇಹಿತರೆ. ಗೋಡೆಗೂ ಹಾಕೊಬಹುದು ನೀವು, ವಾಲ್ ಬಿಟ್ ಯೂಸ್ ಮಾಡ್ಕೊಂಡು. 6mm, 10mm, 3mm ಮನೆಯಲ್ಲಿ ಮಳೆ ಹೊಡೆಯಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಕೊಬಹುದು ಸ್ನೇಹಿತರೆ ನೀವು. ಇದು ನೋಡ್ತಾ ಇರ್ಬೋದು. ಮತ್ತೆ ಇದು ರಿವರ್ಸ್, ಫಾರ್ವರ್ಡ್ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಉಲ್ಟಾ ಸೀದಾ ಎರಡೂ ಇದೆ ನಿಮಗೆ. ರಿವರ್ಸ್ ಮಾಡ್ಬೋದು, ಫಾರ್ವರ್ಡ್ ಕೂಡ ಮಾಡ್ಕೊಬಹುದು ನೀವು. ನಿಮ್ಗೆ ಡ್ರಿಲ್ ಬಿಟ್ಟು ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಕೀ ಕೊಟ್ಟಿರ್ತಾರೆ ಸ್ನೇಹಿತರೆ ನಿಮಗೆ. ಇದು ನಿಮಗೆ ಬಿಟ್ಟ ಇಲ್ಲಿ ಚಕ್ಲ ಲೂಸ್ ಮಾಡ್ಕೊಳ್ಳಿ. ಬಿಟ್ ಲೂಸ್ ಮಾಡ್ಕೊಂಡು ಇಲ್ಲಿ ಹಂಗೆ ಕೈಯಲ್ಲೇ ನೀವು ಟೈಟ್ ಮಾಡ್ಕೊಬಹುದು ಸ್ನೇಹಿತರೆ. ಕೈಯಲ್ಲೇ ಟೈಟ್ ಮಾಡ್ಕೊಂಡು ಕೀ ಕೊಟ್ಟಿರ್ತಾರೆ ಲಾಸ್ಟಿಗೆ ನಿಮಗೆ. ಕೀಯಲ್ಲಿ ಕರೆಕ್ಟ್ ಆಗಿ ಕುಣಿಸಿ ಫುಲ್ಲು ಓವರ್ ಟೈಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓವರ್ ಟೈಟ್ ಆಗೋಯ್ತು ನಿಮ್ಗೆ. ಇವಾಗ ಹ್ಯಾಮರಿಂಗ್ ಇದು. ಮತ್ತೆ ಸ್ನೇಹಿತರೆ, ಇದು ನಿಮಗೆ ಸ್ಪೀಡ್ ಕಂಟ್ರೋಲ್ ಹೇಗಾಗುತ್ತೆ ಅಂದ್ರೆ, ನಾವು ಕೈಯಲ್ಲಿ ಎಷ್ಟು ಪ್ರೆಸ್ ಮಾಡ್ತೀವಿ ಅಷ್ಟು ಸ್ಪೀಡ್ ಇರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು. ನಮ್ಮ ಕೈಯಲ್ಲೇ ಕಂಟ್ರೋಲ್ ಕೂಡ ಕೊಟ್ಟಿರ್ತಾರೆ ಸ್ನೇಹಿತರೆ ನಿಮ್ಗೆ. ಬಾಷ್ ಕಂಪ್ನಿಲಿ ಮಾತ್ರ ಬರ್ತೈತೆ ಅದು ನಿಮಗೆ. ನೋಡಿ ಬನ್ನಿ, ಇದು ಹೆಂಗ್ ಯೂಸ್ ಆಗುತ್ತೆ, ವರ್ಕ್ ಆಗುತ್ತೆ, ಡೆಮೋ ಕೂಡ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಡೆಮೋ ನೋಡ್ಕೊಂಡ್ ಬನ್ನಿ ಫ್ರೆಂಡ್ಸ್. ಇವಾಗ ಮೆಟಲ್ಗೆ ಹೋಲಾಕ್ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ನಿಮಗೆ. ಮೆಟಲ್ ಇದು ನೋಡಿ, ಮೆಟಲ್ ಬಿಟ್ಟು ಹಾಕೊಬೇಕು ನೀವು. ಹೆಂಗೆ ಎಷ್ಟು ಫಾಸ್ಟ್ ಆಗಿ ಹೋಲಾಗುತ್ತೆ ಅಂತ ನೋಡಿ ಫ್ರೆಂಡ್. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇದು 8mm ಬಿಟ್ಟು, ಇದು ಅಮ್ಮಮ್ಮ ಅಂದ್ರೆ ನಿಮ್ಗೆ ಒಂದು 3mm ಥಿಕ್ನೆಸ್ ಇದೆ ಸ್ನೇಹಿತರೆ. ಇದು 2.5 3mm ಥಿಕ್ನೆಸ್ ಇದೆ. ಆರಾಮಾಗಿ ಹೋಗುತ್ತೆ ಸ್ನೇಹಿತರೆ ನಿಮ್ಗೆ. ವುಡ್ಡಿಗೆ ಕೂಡ ಅಷ್ಟೇ ಫಾಸ್ಟ್ ಆಗಿ ಹೋಗುತ್ತೆ ನಿಮಗೆ. ಸ್ಕ್ರೂ ಪರ್ಪಸ್ ಮಾಡ್ಕೊಬಹುದು. ಒಂದೇ ಅಲ್ಲ ಸ್ನೇಹಿತರೆ, ನಿಮಗೆ ಆಲೋ ಬ್ಲಾಕಿಗೆ ಕೂಡ ಹಾಕ್ಬೋದು ನಿಮ್ಗೆ. ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಆಲೋ ಬ್ಲಾಕಿಗೆ ಹೆಂಗ್ ಹೋಲಾಗುತ್ತೆ ಅಂತ ನೋಡ್ಕೊಂಡ್ ಬನ್ನಿ ಫ್ರೆಂಡ್ಸ್. ಬನ್ನಿ, ಇವಾಗ ನಿಮ್ಗೆ ಇಟ್ಕೆಗೆ ಹಾಕಿ ತೋರ್ಸೋಣ ಹೆಂಗೆ ಹೋಲಾಗುತ್ತೆ ಅಂತ ನಿಮಗೆ. ಈಗ ನೀವು ಇಟ್ಕೆಗೆ ಹಾಕೊಬೇಕಾದ್ರೆ ಫ್ರೆಂಡ್ಸ್, ಇದು ಆವಾಗ್ಲೇ ನಿಮ್ಗೆ ಈ ರೀತಿ ಇತ್ತಲ್ಲ, ಇವಾಗ ಚೇಂಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಹ್ಯಾಮರಿಂಗ್ ಬಂತು ನಿಮಗೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನಿಮ್ಗೆ ಅಮ್ಮಮ್ಮ ಅಂದ್ರೆ ಆಗ್ಲೇ ಒಂದ್ 3 ಇಂಚು ಎಷ್ಟು ಫಾಸ್ಟ್ ಆಗಿ ಹೋಲಾಕ್ ಬಂತು ಅಂತ. ಮನೆಯಲ್ಲಿ ಮಳೆ ಗಿಳೆ ಎಲ್ಲ ಹೊಡ್ಕೊಬಹುದು ಇದ್ರಲ್ಲಿ ಆರಾಮಾಗಿ. ಗಟ್ಟ ಹೊಡೆದ್ಬಿಟ್ಟು ಅದು ಕೂಡ ಯೂಸ್ ಮಾಡ್ಬೋದು. ಸ್ಕ್ರೂ ಪರ್ಪಸ್ ಯೂಸ್ ಮಾಡಬಹುದು, ಎಲ್ಲಾ ರೀತಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.